social concepts in Matsya Purana, and this will be given by Dr. Kumudvalli. Dr. K.R. Kumudvalli holds MA in Sanskrit from Bangalore University in the year 1989, MPhil 2000, and PhD 2011. The topic of her research was Dasharupakagalalli Auchitya Tattva Vandu Vimarshatmaka Adhyayana. And at present she is working in Vijaya College as head of the Department of Sanskrit. She has presented papers in many national seminars. Effects of Learning Sanskrit from Young Age, Jain College, and she has worked as member for PU Sanskrit Workbook, and her MPhil dissertation was Concept of Auchitya in Sanskrit Poetics. She has also edited Mahashweta Vrittanta, a book from Kadambari for Bangalore University Prasaranga. With these few words, may I now request Dr. V.R. Kumudvalli to present her paper on impact of social concepts in Matsya Purana. Yodha pravishya mamavacha miva prasukta sanjeevayatya khila shakti dharasva dhamna anyamscha hasta charana shravanatva gadi prana namo bhagavate ಪುರುಷಾಯ ತುಭ್ಯಂ. ಎಲ್ಲರಿಗೂ ನಮಸ್ಕಾರ. ಮತ್ಸ್ಯ ಪುರಾಣದಲ್ಲಿ ಸಾಮಾಜಿಕ ಅಂಶಗಳು ಈ ವಿಷಯವನ್ನು ಕುರಿತು ನಾನು ಕನ್ನಡದಲ್ಲಿ ಮಾತಾಡ್ತಾ ಇದ್ದೇನೆ. ರಾಷ್ಟ್ರಭಾಷೆ ಹಿಂದಿಯಲ್ಲಿ ಮೊದಲನೇ ಪೇಪರ್ ಪ್ರೆಸೆಂಟೇಷನ್ ಆಯಿತು. ಈಗ ನಮ್ಮ ರಾಜ್ಯ ಭಾಷೆ ಕನ್ನಡ. ಸಾಮಾನ್ಯವಾಗಿ ಇಲ್ಲಿವರೆಗೂ ನೆನ್ನೆಯಿಂದ ನಾವು ಕೇಳ್ತಾ ಇದ್ದೇವೆ, ಪುರಾಣಗಳು ಅಂದರೆ ಏನು, ಪುರಾಣಗಳಲ್ಲಿ ಬರುವಂತಹ ವಿಷಯ ಏನು ಅಂತ, ಸರ್ಗ ಪ್ರತಿಸರ್ಗ ವಂಶ ಮನ್ವಂತರ ಅಣಿಚ ಅಂತ ಎಲ್ಲ ಅಂತಹ ವಿಷಯಗಳಿದ್ದಾಗಲೂ ಕೂಡ ಸಾಮಾಜಿಕ ವಿಷಯಗಳನ್ನು ಕುರಿತು ಕೂಡ ನಮ್ಮ ಪುರಾಣಗಳಲ್ಲಿ ವಿಶೇಷವಾಗಿ ಅಂದಿನ ಸಮಾಜವನ್ನು ವ್ಯಕ್ತಪಡಿಸುವಂತಹ ಏನಾದರೂ ಅಂಶಗಳಿವೆಯೇ ಅಂತ ನೋಡಿದಾಗ ಬಹಳಷ್ಟು ಅಂಶಗಳನ್ನು ನಾವು ಕಾಣಬಹುದು. ಅದನ್ನು ಇಲ್ಲಿ ನಾನು ಸೂಕ್ಷ್ಮವಾಗಿ ಎಲ್ಲಿ ಯಾವ ಸಂದರ್ಭಗಳಲ್ಲಿ ಅದನ್ನು ನೋಡಬಹುದು ಅನ್ನೋದನ್ನು, ಹಾಗೆಯೇ ಪುರಾಣ ಅಂದ ಹಾಗೆ ನಮಗೆ ಪುರಾತನ ಬಹಳ ಪ್ರಾಚೀನವಾದಂತಹ ಆಖ್ಯಾನವನ್ನು ಹೇಳುತ್ತೆ, ಇಂದಿನ ಕಾಲಕ್ಕೂ ಅದರ ಪ್ರಸ್ತುತತೆ ಇದೆಯೇ ಅನ್ನೋದನ್ನು ಇಲ್ಲಿ ಗಮನಿಸಿ ನೋಡುವಂತಹ ಒಂದು ಚಿಕ್ಕ ಪ್ರಯತ್ನವನ್ನು ಮಾಡಿದ್ದೇನೆ. ಭಾರತೀಯ ಸಾಹಿತ್ಯದಲ್ಲಿ ಪುರಾಣಗಳಿಗೆ ವಿಶೇಷವಾದ ಮಹತ್ವ ಇದೆ. ಭಾರತೀಯ ಸಂಸ್ಕೃತಿ ಮತ್ತು ನಾಗರಿಕತೆಯನ್ನು ಸಾಧಾರಣ ಜನತೆಯಲ್ಲಿ ಪ್ರಚಾರ ಮಾಡಿದ ಶ್ರೇಯಸ್ಸು ಪುರಾಣಗಳಿಗೆ ಸೇರಿದ್ದು. ಈಗಲೂ ಸಹ ಹಿಂದೂ ಧರ್ಮಕ್ಕೆ ಈ ಪುರಾಣಗಳು ಮೂಲಾಧಾರವಾಗಿವೆ. ಈ ಪುರಾಣ ಎಂಬ ಗ್ರಂಥಗಳು ನಮ್ಮ ಪ್ರಾಚೀನ ಜ್ಞಾನವನ್ನು ಹೊಂದಿವೆ. ಈ ಭಾರತೀಯ ಸಾಹಿತ್ಯದಲ್ಲಿ ಪುರಾಣಗಳ ಜೊತೆಯಲ್ಲಿ ಇತಿಹಾಸದ ಹೆಸರು ಕೂಡ ಜೊತೆ ಜೊತೆಯಾಗಿ ಬರುತ್ತೆ, ಜೋಡಿ ಪದಗಳ ಹಾಗೆ. ವೇದಂ ಪುರಾಣ ಇತಿಹಾಸ ಎಂಬ್ಯೋ ಸಮುಪಬ್ರಹ್ಮಯೇ, ಇತಿಹಾಸ ಪುರಾಣ ಎರಡೂ ಒಂಥರ ಜೊತೆ ಜೊತೆಯಲ್ಲೇ ಬರುವಂತಹದ್ದು. ಆದರೂ ಕೂಡ ಎರಡರಲ್ಲೂ ವಿಶೇಷವಾದ ವ್ಯತ್ಯಾಸ ಇಲ್ಲದೇ ಇದ್ರೂ ಸೂಕ್ಷ್ಮವಾದ ಒಂದು ವ್ಯತ್ಯಾಸವನ್ನು ನಾವಿಲ್ಲಿ ಕಾಣಬಹುದು. ಇತಿಹಾಸದಲ್ಲಿ ಹೇಳುವಂತಹ ವಿಷಯಗಳನ್ನೇ ಪುರಾಣಗಳಲ್ಲಿ, ಪುರಾಣಗಳಲ್ಲಿ ಬರೆಯುವ ವಿಷಯಗಳೇ ಇತಿಹಾಸದಲ್ಲಿ ಅಂತ ಇದ್ರೂ ಕೂಡ ಯಾವ ರೀತಿಯ ವ್ಯತ್ಯಾಸ ಅಂದರೆ, ಭೂತಕಾಲದಲ್ಲಿ ನಡೆದ ಘಟನೆಗಳ ವರ್ಣನೆಯನ್ನು ಹೊಂದಿರುವುದೇ ಇತಿಹಾಸ. ಆದರೆ ಪುರಾಣಗಳ ವಿಷಯ ಇತಿಹಾಸಕ್ಕಿಂತ ಅಧಿಕ ವ್ಯಾಪಕವಾಗಿಯೂ ಮತ್ತು ವಿಸ್ತೃತವಾಗಿಯೂ ಇದೆ. ಇತಿಹಾಸ ಮತ್ತು ಪುರಾಣಗಳೆರಡೂ ಒಂದೇ ರೀತಿಯ ವಸ್ತುವನ್ನು ಒಳಗೊಂಡಿವೆ. ಇತಿಹಾಸ ಗ್ರಂಥಗಳಲ್ಲಿ ಮುಖ್ಯವಾಗಿ ನಾಯಕನ ಕಥೆ ಇದ್ದು, ಅದಕ್ಕೆ ಜೊತೆಯಾಗಿ ಧರ್ಮ ತತ್ವ ಶಾಸ್ತ್ರ ಮೊದಲಾದ ವಿಚಾರಗಳು ನಾಯಕವನ ಪ್ರಧಾನವಾದ ಕಥೆಗೆ ಪೂರಕವಾಗಿ ಸಂದರ್ಭೋಚಿತವಾಗಿ ಪರಿಚಯಿಸಲಾಗಿರುತ್ತೆ. ಆದರೆ ಪುರಾಣಗಳಲ್ಲಿ ಮುಖ್ಯ ಕಥಾವಸ್ತು ಧರ್ಮ ತತ್ವ ಶಾಸ್ತ್ರ ಮೊದಲಾದ ವಿಷಯಗಳ ವಿಚಾರ, ಅವುಗಳು ಅನೇಕ ನಾಯಕರ ಕಥೆಗಳು ಅವುಗಳಿಗೆ ಪೂರಕವಾಗಿ ವಿವಿಧ ಸಂದರ್ಭಗಳಲ್ಲಿ ಪರಿಚಯಿಸಲಾಗಿರುತ್ತೆ. ಇದು ಮುಖ್ಯವಾದ ವ್ಯತ್ಯಾಸ. ವಿಷಯ ಒಂದೇ, ವಿಷಯವನ್ನು ವ್ಯಕ್ತಪಡಿಸುವ ರೀತಿಯಲ್ಲಿ ಮಾತ್ರ ಸ್ವಲ್ಪ ವ್ಯತ್ಯಾಸ. ಅನೇಕ ನಾಯಕರ ಕಥೆಗಳು ಅವುಗಳಿಗೆ ಪೂರಕವಾಗಿ ವಿವಿಧ ಸಂದರ್ಭಗಳಲ್ಲಿ ಪುರಾಣಗಳಲ್ಲಿ ಪರಿಚಯಿಸಲಾಗಿರುತ್ತೆ. ಅಂದರೆ ಇತಿಹಾಸ ಗ್ರಂಥಗಳಲ್ಲಿ ಯಾವುದು ಪ್ರಮುಖವಾದ ಅಂಶವೋ ಅದೇ ಪುರಾಣ ಗ್ರಂಥಗಳಲ್ಲಿ ಸಹಾಯಕವಾಗಿ, ಮತ್ತು ಯಾವುದು ಇತಿಹಾಸ ಗ್ರಂಥಗಳಲ್ಲಿ ಸಹಾಯಕವಾದ ಅಂಶವೋ
ಅವೇ ಪುರಾಣಗಳಲ್ಲಿ ಪ್ರಮುಖ ಅಂಶಗಳಾಗಿ ಕಂಡುಬರುತ್ತದೆ. ಇತಿಹಾಸ ಪುರಾಣ ಗ್ರಂಥಗಳಲ್ಲಿ ಕಂಡುಬರುವ ವಿಷಯಗಳಲ್ಲಿ ಸಮಾನ ಅಂಶಗಳು ಇದ್ದರೂ ಅವುಗಳಲ್ಲಿ ಪ್ರತಿಯೊಂದು ಕೃತಿಗೂ ತನ್ನದೇ ಆದ ವಿಶೇಷತೆ ಇದೆ. ಇತಿಹಾಸ ಗ್ರಂಥಗಳಲ್ಲಿ ನಾಯಕರ ಚರಿತ್ರೆಯು ಪ್ರಮುಖವಾಗಿದ್ದು ಪುರಾಣಗಳಲ್ಲಿ ಪ್ರಾಚೀನ ಕಾಲದ ಸಂಸ್ಕೃತಿಯು ಪ್ರಮುಖವಾಗಿರುತ್ತದೆ. ಇತಿಹಾಸ ಗ್ರಂಥಗಳಲ್ಲಿ ಮುಖ್ಯ ಕಥಡೆಯನ್ನೇ ಸಂಸ್ಕೃತಿ ಬೆರೆತಿದ್ದರೆ ಪುರಾಣ ಕಥೆಗಳಲ್ಲಿ ಮುಖ್ಯ ವಸ್ತುವಾದ ಸಂಸ್ಕೃತಿಯ ಮಂಡನೆಯನ್ನ ಕಥೆ ಒಳಗೊಂಡಿರುತ್ತದೆ. ಪುರಾಣದ ಲಕ್ಷಣ ಇದನ್ನೆಲ್ಲ ನೆನ್ನೆಯಿಂದ ಕೇಳ್ತಾನೆ ಇದ್ದೀವಿ. ಸರ್ಗಶ್ಚ ಪ್ರತಿಸರ್ಗಶ್ಚ ವಂಶೋ ಮನ್ವಂತರಾಣಿ ಚ ವಂಶಾನುಚರಿತಂ ಚೈವ ಪುರಾಣಂ ಪಂಚಲಕ್ಷಣಂ. ಸೃಷ್ಟಿ ಪ್ರತಿಸೃಷ್ಟಿ ಪ್ರಳಯ ವಂಶ ಸೂರ್ಯವಂಶ ಚಂದ್ರವಂಶಗಳ ವರ್ಣನೆ ಮನ್ವಂತರದ ವರ್ಣನೆ ಮನುಗಳ ವರ್ಣನೆ ಇವುಗಳೇ ಪುರಾಣದ ಪಂಚ ಲಕ್ಷಣಗಳು. ಇವುಗಳ ಹೊರತಾಗಿಯೂ ಇನ್ನೇನಾದರೂ ಇದೆಯಾ ಪುರಾಣಗಳಲ್ಲಿ ಅಂದರೆ ಸಾಧಾರಣವಾಗಿ ಎಲ್ಲ ಪುರಾಣಗಳ ಲಕ್ಷಣಗಳು ಇದೆ. ಆದರೆ ಗಮನವಿಟ್ಟು ಅಧ್ಯಯನ ಮಾಡಿದಾಗ ಈ ಪುರಾಣಗಳಲ್ಲಿ ಈ ವಿಷಯಗಳಲ್ಲದೆ ಇದಕ್ಕಿಂತ ಅಧಿಕವಾದ ವಿಷಯಗಳಿರುವುದು ಗೋಚರವಾಗುತ್ತದೆ. ಪುರಾಣಗಳನ್ನು ಭಾರತೀಯ ಸಂಸ್ಕೃತಿಯ ವಿಶ್ವಕೋಶ ಎನ್ನಬಹುದು. ಅವುಗಳಲ್ಲಿ ಪ್ರತಿಪಾದ್ಯವಾಗದ ವಿಷಯವಿಲ್ಲ. ನೆನ್ನೆಯಿಂದ ಗಮನಿಸ್ತಾ ಇದ್ದೀವಿ ನಾವು ಎಕಾಲಜಿ ಇನ್ ಪುರಾಣಸ್ ಅಂತ ಹೇಳಿದ್ರು, ಪೊಲಿಟಿಕಲ್ ಆಸ್ಪೆಕ್ಟ್ಸ್ ಅಂತ ಅನೇಕ ವಿಚಾರಗಳನ್ನು ಗಮನಿಸ್ತೀವಿ. ಹೀಗೆ ಅನೇಕ ವಿಚಾರಗಳು ಅವುಗಳಲ್ಲಿ ಪ್ರತಿಪಾದ್ಯವಾಗದ ವಿಷಯ ಇಲ್ಲ. ಜ್ಞಾನಯೋಗ, ಕರ್ಮಯೋಗ, ಭಕ್ತಿಯೋಗ, ವ್ರತ, ದಾನ, ದಂಡನೀತಿ, ವಾಸ್ತುಶಿಲ್ಪ, ಧರ್ಮಶಾಸ್ತ್ರ, ವೈದ್ಯ, ಜ್ಯೋತಿಷ, ಇತಿಹಾಸ, ಸಾಂಸ್ಕೃತಿಕ, ಸಾಮಾಜಿಕ, ಭೌಗೋಳಿಕ, ರಾಜಕೀಯ ಅಂಶಗಳು, ತತ್ವಶಾಸ್ತ್ರ, ಹೀಗೆ ಅನೇಕ ಇಹಲೋಕಕ್ಕೂ ಪರಲೋಕಕ್ಕೂ ಎರಡೂ ಲೋಕದ ಸದ್ಗತಿಗೆ ಸಾಧನವಾದಂತಹ ಎಷ್ಟೋ ಸಂಗತಿಗಳನ್ನು ಅವುಗಳಲ್ಲಿ ನಾವು ಕಾಣಬಹುದು. ಹಾಗೆ ಈ ಪುರಾಣಗಳೇ ನಮ್ಮ ಪ್ರಾಚೀನ ಭಾರತದ ಇತಿಹಾಸ ಅಂತ ಕೂಡ ಹೇಳ್ಬೋದು. ಇತಿಹಾಸ ಅಂತ ಹೇಳಿದ್ರೆ ನಮ್ಮಲ್ಲಿ ಸಾಮಾನ್ಯವಾಗಿ ಫಾರಿನ್ ಸ್ಕಾಲರ್ಸ್ಗೆ ವಿದೇಶಿ ವಿದ್ವಾಂಸರಿಗೆ ಒಂದು ಭಾರತೀಯರಿಗೆ ಇತಿಹಾಸದ ಪ್ರಜ್ಞೆಯೇ ಇಲ್ಲ ಅನ್ನೋ ಒಂದು ತಪ್ಪು ಕಲ್ಪನೆ ಇದೆ. ಅವರ ಪ್ರಕಾರ ಇತಿಹಾಸ ಅಂದ್ರೆ ಏನೋ ಯಾವ ಸಮಯಕ್ಕೆ ಏನ್ ನಡೀತು ಅಷ್ಟೇ ಅಂತ. ನಮ್ಮಲ್ಲಿ ಸಮಯಕ್ಕಿಂತ ಪ್ರಾಮುಖ್ಯ ಆ ಸಂದರ್ಭದಲ್ಲಿ ಏನಾಯ್ತು. ಇಟ್ ಈಸ್ ಡೇಟ್ಸ್ ಆರ್ ನಾಟ್ ಇಂಪಾರ್ಟೆಂಟ್, ಇಟ್ ಈಸ್ ದ ಫ್ಯಾಕ್ಟ್ಸ್ ವಿಚ್ ಆರ್ ವೆರಿ ಇಂಪಾರ್ಟೆಂಟ್. ಆ ಫ್ಯಾಕ್ಟ್ಸ್ ಅನ್ನೋದನ್ನ ನಮ್ಮ ಪುರಾಣಗಳಲ್ಲಿ ಬಹಳ ಪೂರ್ಣ ಪ್ರಮಾಣದಲ್ಲಿ ಆದಿಯಿಂದ ಹಿಡಿದು ವರ್ತಮಾನದ ಕಾಲದವರೆಗೂ ಏನ್ ನಡೆದಿದೆ ಅನ್ನೋದನ್ನ ಒಂದು ಸ್ಟೇಜ್ ಬೈ ಸ್ಟೇಜ್ ಆಗಿ ನಮ್ಮ ಇದನ್ನ ತಿಳಿಸಿದ್ದಾರೆ. ಇದು ಬಹಳ ಮುಖ್ಯವಾದ ಅಂಶ. ನಮ್ಮ ಪ್ರಾಚೀನ ಇತಿಹಾಸವು ಪುರಾಣಗಳಲ್ಲಿ ವಿಸ್ತೃತ ರೂಪದಲ್ಲಿದೆ. ಅನೇಕ ದೃಷ್ಟಿಗಳಿಂದ ಪುರಾಣಗಳ ಮಹತ್ವವು ವಿಶೇಷವಾಗಿದೆ. ವೇದಗಳಲ್ಲಿ ವಿಹಿತವಾದ ಧರ್ಮದ ಸರಳ ಹಾಗೂ ಸುಬೋಧವಾದ ವರ್ಣನೆ ಇದೆ. ಹಾಗೆಯೇ ಪುರಾಣಗಳು ಸಾಮಾಜಿಕ ಮಹತ್ವದ ವಿಷಯದಲ್ಲೂ ಹಿಂದಿಲ್ಲ. ಪುರಾಣಗಳಲ್ಲಿ ನಮಗೆ ಆ ಸಮಯದ ಭಾರತೀಯ ಸಮಾಜದ ಸ್ವರೂಪದ ಪರಿಚಯವಾಗುತ್ತದೆ. ಪ್ರಸಿದ್ಧವಾದ 18 ಮಹಾಪುರಾಣಗಳಲ್ಲಿ ಒಂದು ಮತ್ಸ್ಯ ಪುರಾಣ. ಮತ್ಸ್ಯ ರೂಪವನ್ನೆತ್ತಿದ ಮಹಾವಿಷ್ಣು ವೈವಸ್ವತ ಮನುವಿಗೆ ಉಪದೇಶಿಸಿದ ಪುರಾಣಕ್ಕೆ ಮತ್ಸ್ಯ ಪುರಾಣ ಎಂಬ ಹೆಸರು. ಇದರಲ್ಲಿ 291 ಅಧ್ಯಾಯ ಮತ್ತು 14,000 ಶ್ಲೋಕಗಳು ಕೂಡ ಇದೆ. ಈ ಪುರಾಣ ಲಕ್ಷಣಕ್ಕೆ ಅನುಗುಣವಾಗಿಯೇ ಇರುವಂತಹ ಮತ್ಸ್ಯ ಪುರಾಣ ಆ 5 ಲಕ್ಷಣಗಳನ್ನು ಒಳಗೊಂಡಿದೆ. ಈ ಪ್ರಸ್ತುತವಾಗಿ 5 ಲಕ್ಷಣಗಳನ್ನು ಒಳಗೊಂಡಿರುವಂತಹ ಆ ವಿಚಾರಗಳಲ್ಲಿ ಆಗಿನ ಕಾಲಕ್ಕೆ ಸಂಬಂಧಿಸಿದಂತಹ ಸಮಾಜಕ್ಕೆ ಸಂಬಂಧಿಸಿದ ವಿಷಯಗಳನ್ನು ಕೂಡ ನಾವು ಕಂಡುಕೊಳ್ಳಬಹುದು. ಉದಾಹರಣೆಗೆ ಮನುಷ್ಯ ಜೀವನದ ವಿವಿಧ ಹಂತಗಳು, ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸಾಶ್ರಮ, ಇವುಗಳಲ್ಲಿ ಪಾಲಿಸಬೇಕಾದ ಅನುಸರಿಸಬೇಕಾದ ಕರ್ತವ್ಯಗಳು, ನಿಯಮ ಆಚಾರಗಳು, ವಿಶೇಷವಾಗಿ ವ್ರತದಾನಾದಿಗಳು, ರಾಜಧರ್ಮದ ಬಗ್ಗೆ, ಅಪರಾಧ ಮತ್ತು ಶಿಕ್ಷೆ, ಇದೇ ಮೊದಲಾದ ವಿಚಾರಗಳ ಉಲ್ಲೇಖ ಇದೆ. ಇವುಗಳಲ್ಲಿ ನಾವು ನಮ್ಮ ಪ್ರಾಚೀನ ಸಮಾಜದ ಪ್ರತಿಬಿಂಬವನ್ನು ಕಾಣಬಹುದು. ಇಲ್ಲಿ ನಾನು ವಿಷಯಗಳನ್ನ ಕುರಿತು ಎಲ್ಲೆಲ್ಲಿ ಏನೇನು ಹೇಳಿದ್ದಾರೆ ಅನ್ನೋದಕ್ಕೆ ಬದಲಾಗಿ ಬಹಳ ವಿಸ್ತೃತವಾಗುತ್ತೆ ಅಂತ ಯಾವ ಯಾವ ಅಧ್ಯಾಯಗಳಲ್ಲಿ ಸಮಾಜಕ್ಕೆ ಸಂಬಂಧಿಸಿದಂತೆಯೇ ಯಾವ ಅಂಶಗಳು ಕಂಡುಬರುತ್ತೆ ಅನ್ನೋದನ್ನ ನಾನು ಹೇಳಲು ಹೊರಟಿದ್ದೇನೆ. ಅಧ್ಯಾಯಗಳಿಗೆ ಅನುಗುಣವಾಗಿ ಕಂಡುಬರುವ ಸಾಮಾಜಿಕ ಅಂಶಗಳನ್ನ ನಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಪ್ರಾರಂಭದ 22 ಅಧ್ಯಾಯಗಳಲ್ಲಿ ಮತ್ಸ್ಯಪುರಾಣದಲ್ಲಿ ಪ್ರಳಯ, ಸೃಷ್ಟಿ, ಮನ್ವಂತರ, ಸೂರ್ಯವಂಶ, ಪಿತೃವಂಶ, ಶ್ರಾದ್ದ ವಿಧಿ, ಶ್ರಾದ್ದ ಮಹಾತ್ಮ್ಯ ಈ ವಿಷಯಗಳ ಮಂಡನೆ ಇದೆ. 23-24 ಅಧ್ಯಾಯಗಳಲ್ಲಿ ಚಂದ್ರವಂಶದ ವರ್ಣನೆ ಪ್ರಾರಂಭವಾಗುತ್ತೆ. 25 ಅಧ್ಯಾಯದಿಂದ ಚಂದ್ರವಂಶದ ಪ್ರಸಿದ್ಧ ರಾಜ
ಯಯಾತಿಯ ಚರಿತೆ 55ನೇ ಅಧ್ಯಾಯದಿಂದ 42ನೇ ಅಧ್ಯಾಯದವರೆಗೆ ಅಂದರೆ 18 ಅಧ್ಯಾಯಗಳಲ್ಲಿ ಚಂದ್ರವಂಶಕ್ಕೆ ಸೇರಿದ ಯಯಾತಿ ಮಹಾರಾಜನ ಚರಿತ ಕಂಡುಬರುತ್ತದೆ. ಈ ಯಯಾತಿ ಚರಿತದಲ್ಲಿ ನಾವು ಆಗಿನ ಸಮಾಜಕ್ಕೆ ಸಂಬಂಧಿಸಿದ ಕೆಲವು ಅಂಶಗಳನ್ನು ನಾವು ಕಾಣಬಹುದು. 22ನೇ ಅಧ್ಯಾಯದಲ್ಲಿ ಶ್ರಾದ್ದ ಮಹಾತ್ಮ್ಯವನ್ನು ತಿಳಿಸುವಾಗ ಒಂದು ಶ್ಲೋಕ ಕಂಡುಬರುತ್ತೆ. ಇದನ್ನು ನಾವು ನಮ್ಮ ಸಮಾಜದ ನಮ್ಮ ಸಂಸ್ಕೃತಿಯ ಅಡಿಪಾಯ ಬುನಾದಿ ಅಂತ ತಿಳ್ಕೊಳ್ಬೋದು. ಅಲ್ಲಿ ತೀರ್ಥಕ್ಷೇತ್ರವನ್ನು ಶ್ರಾದ್ದವನ್ನು ಮಾಡೋದಕ್ಕೆ ಯಾವ ತೀರ್ಥಕ್ಷೇತ್ರ ಶ್ರೇಷ್ಠ, ನದಿ ನದಗಳು ಯಾವುದು ಶ್ರೇಷ್ಠ ಅಂತ ಹೇಳ್ತಾ ಒಂದು ಶ್ಲೋಕ ಬರುತ್ತೆ. ಸತ್ಯಂ ತೀರ್ಥಂ ದಯಾತೀರ್ಥಂ ತೀರ್ಥಂ ಇಂದ್ರಿಯ ನಿಗ್ರಹ ವರ್ಣಾಶ್ರಮಾಣ ಗೇಹೋಪಿ ತೀರ್ಥಂ ತು ಸಮುದಾಹೃತಂ. ಎಷ್ಟೋ ಜನರಿಗೆ ಆಯಾ ತೀರ್ಥಕ್ಷೇತ್ರಗಳಿಗೆ ಹೋಗಿ ಬರೋದಕ್ಕೆ ಸಾಧ್ಯವಾಗದೇ ಇರ್ಬೋದು, ಅವರ ಮನೆಯನ್ನೇ ತೀರ್ಥಕ್ಷೇತ್ರವನ್ನಾಗಿ ಮಾಡಿಕೊಳ್ಳುವಂತಹ ಅವಕಾಶ ನಮಗಿದೆ ಅನ್ನೋದನ್ನ ಮತ್ಸ್ಯಪುರಾಣ ತಿಳಿಸುತ್ತೆ. ಸತ್ಯ ಒಂದು ತೀರ್ಥ, ದಯೆಯೇ ಒಂದು ತೀರ್ಥ, ಜಿತೇಂದ್ರಿಯತ್ವವೂ ಒಂದು ತೀರ್ಥ, ವರ್ಣಾಶ್ರಮ ಧರ್ಮವನ್ನು ತಪ್ಪದೆ ನಡೆಸುವವರ ಮನೆಯೂ ಸಹ ಒಂದು ಪುಣ್ಯತೀರ್ಥವೇ ಸರಿ ಅಂತ ಈ ಶ್ಲೋಕದಲ್ಲಿ ಹೇಳ್ತಾರೆ. ಇಲ್ಲಿ ಪುಣ್ಯಕ್ಷೇತ್ರಗಳಷ್ಟೇ ಪವಿತ್ರವಾದುದು ಸತ್ಯ ಮೊದಲಾದ ಸದ್ಗುಣಗಳ ಆಚರಣೆ. ಪ್ರತಿಯೊಬ್ಬರೂ ತಮ್ಮ ತಮ್ಮ ವರ್ಣಾಶ್ರಮದ ಧರ್ಮವನ್ನು ಅನುಸರಿಸಿದ್ರೆ ಅದೇ ಅವರ ಪ್ರಮುಖವಾದ ಕರ್ತವ್ಯ. ಇಂತಹ ಪವಿತ್ರವಾದ ಆದರ್ಶ ಸಮಾಜವನ್ನು ಹೊಂದುವುದೇ ಪರಮ ಗುರಿಯಾಗಿರಬೇಕು ಎಂಬುದನ್ನು ನಾವು ಇದರಿಂದ ತಿಳಿಯಬಹುದು. ಇನ್ನು 34ನೇ ಅಧ್ಯಾಯದಲ್ಲಿ ಯಯಾತಿ ಚರಿತ ಪ್ರಾರಂಭವಾಗುವುದರಲ್ಲಿ ಯಯಾತಿ ಮಹಾರಾಜನ ಕಥೆ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರೋದೆ. ಯಯಾತಿಯ ಪತ್ನಿ ಶರ್ಮಿಷ್ಠೆ ದೇವಿಯ ಇವರ ಮುಂದಿನ ಜೀವನದ ಕಥೆಯಲ್ಲಿ ಬರೆದ ಯಯಾತಿ ಶಾಪ ತನ್ನ ದೇವಯಾನಿಯ ತಂದೆಯಿಂದ ಪಡೆದ ಶಾಪದಿಂದ ಕಾರಣ ಮುಪ್ಪನ್ನ ಪಡಿತಾನೆ. ಆ ಮುಪ್ಪನ್ನ ತನ್ನ ಮಕ್ಕಳ ಜೊತೆ ಬದಲಾಯಿಸಿಕೊಂಡು ತಾನು ಇನ್ನು ಯೌವನದ ಸುಖವನ್ನು ಅನುಭವಿಸಬೇಕು ಅಂತ ಆಸೆ ಪಡ್ತಾನೆ. ಆ ಸಂದರ್ಭಗಳಲ್ಲಿ ಕೆಲವು ವಿಷಯಗಳನ್ನ ಸಮಾಜದಲ್ಲಿ ಯಾವುದಕ್ಕೆ ಪ್ರಾಮುಖ್ಯತೆ ಇತ್ತು ಅನ್ನೋದನ್ನ ನೋಡಬಹುದು. 34ನೇ ಅಧ್ಯಾಯದಲ್ಲಿ ಯಯಾತಿ ತನ್ನ ಮುಪ್ಪನ್ನು ಪುತ್ರನಾದ ಪೂರ್ವಿನ ಯೌವನದೊಡನೆ ಬದಲಾಯಿಸಿಕೊಳ್ಳುವ ಪ್ರಸಂಗವನ್ನು ತಿಳಿಸಲಾಗಿದೆ. ಆಗ ಮಹಾರಾಜ ಯಯಾತಿಯು ರಾಜ್ಯಭಾರ ಮಾಡಿದ ರೀತಿಯನ್ನು ತಿಳಿಸುವ ಸಂದರ್ಭದಲ್ಲಿ ಕೆಲವು ಶ್ಲೋಕಗಳು ಕಂಡುಬರುತ್ತೆ. ಅಲ್ಲಿ ಒಂದೆರಡು ವಾಕ್ಯಗಳನ್ನು ಹೇಳ್ತೀನಿ. ಯಥಾಕಾಮಂ ಯಥೋತ್ಸಾಹಂ ಯಥಾಕಾಲಂ ಯಥಾ ಸುಖಂ ಧರ್ಮ ವಿರುದ್ಧಾನ್ ರಾಜೇಂದ್ರೋ ಯಥಾರ್ಹತಿ ಸಯೇವಹಿ. ಅವನು ಯೌವನವನ್ನು ತನ್ನ ಮಗನಿಂದ ಪಡೆದು ಸುಖ ಅನುಭವಿಸಬೇಕು ಅಂತ ಹೋದ. ಹಾಗೆ ಸುಖ ಅನುಭವಿಸುವಾಗಲೂ ಕೂಡ ಧರ್ಮ ಅವಿರುದ್ಧ, ಧರ್ಮಕ್ಕೆ ವಿರೋಧವಲ್ಲದ, ಧರ್ಮವನ್ನು ಅನುಸರಿಸಿಯೇ ಎಂತಹ ಸುಖಗಳನ್ನು ಪಡಿಬೇಕು ಅನ್ನೋದನ್ನ ಅದನ್ನು ಆಚರಿಸಿದ ಯಾರು ರಾಜನಾದ. ಸಾಮಾನ್ಯವಾಗಿ ಈ ಕಾಲದಲ್ಲಿ ನಮಗೆ ಸಾಮಾನ್ಯ ಜನರಿಗೆ ಮಾತ್ರ ನಿಯಮಗಳು, ಅಧಿಕಾರಿಗಳಿಗೆ ಅಥವಾ ಅಧಿಕಾರದಲ್ಲಿ ಇರುವವರಿಗೆ ನಿಯಮಗಳನ್ನು ಪಾಲಿಸಬೇಕಾಗಿಲ್ಲ ಅನ್ನೋ ರೀತಿಯಲ್ಲಿ ನಾವು ಕೆಲಸ ನಡ್ಕೋತೀವಿ. ಆದರೆ ಇಲ್ಲಿ ಯಯಾತಿ ಮಹಾರಾಜನಾದವನೇ ಹೇಗೆ ಪ್ರಜೆಗಳಿಗೆ ತಾನು ಕೂಡ ನಿಯಮವನ್ನು ಪಾಲಿಸಿ ನಮ್ಮಲ್ಲಿ ಚತುರ್ವರ್ಗಗಳು ಧರ್ಮಾರ್ಥ ಕಾಮ ಮೋಕ್ಷಗಳು, ಮೋಕ್ಷವೇ ಅಂತ್ಯ, ಎಲ್ಲದಕ್ಕೂ ಗುರಿಯಾದದು, ಆ ಗುರಿಯನ್ನು ಈ ಮೂರು ಸಾಧನಗಳಿಂದಲೇ ಪಡಿಬೇಕು ಅಂತ ಹೇಳ್ತಾರೆ. ಇಲ್ಲಿ ಅವನು ಅರ್ಥ ಕಾಮಗಳನ್ನು ಆಸೆಗಳನ್ನು ಪೂರೈಸಿಕೊಳ್ಳುವಾಗ ಧರ್ಮವನ್ನು ಬಿಟ್ಟು ಹೋಗಲಿಲ್ಲ ಅನ್ನೋ ರಾಜನಾದವನು ಹೇಗೆ ನಡ್ಕೊಂಡ ಅಂತ ಹೇಳ್ತಾ ಇದೆ. ಹಾಗೆಯೇ ಅವನು ಯಾವ ರೀತಿ ಪ್ರಜೆಗಳನ್ನು ಪಾಲಿಸಿದ ಅದರ ಕನ್ನಡ ವಿಷಯವನ್ನು ಅನುವಾದವನ್ನು ತಿಳಿಸಿ ಅದರ ಮುಂದಕ್ಕೆ ಹೋಗ್ತೀನಿ. ಆ ರಾಜೇಂದ್ರನು ಯಯಾತಿ ಮಹಾರಾಜ ತನ್ನ ಅಭಿಲಾಷೆಗೆ ತಕ್ಕಂತೆ ಉತ್ಸಾಹದಿಂದ ಆಯಾ ಕಾಲವನ್ನು ಅನುಸರಿಸಿ ಸುಖಕ್ಕೆ ಲೋಪವು ಬಾರದಂತೆ ಧರ್ಮಕ್ಕೆ ಅವಿರುದ್ಧವಾದ ವಿಷಯಗಳನ್ನು ಭೋಗಿಸಿದನು. ದೇವತೆಗಳನ್ನು ಯಜ್ಞಗಳಿಂದಲೂ, ಪಿತೃಗಳನ್ನು ಶ್ರಾದ್ದಗಳಿಂದಲೂ, ದೀನರನ್ನು ಪ್ರಸಾದದಿಂದಲೂ, ಬ್ರಾಹ್ಮಣರನ್ನು ಅವರ ಇಷ್ಟವಾದ ಕೋರಿಕೆಗಳಿಂದಲೂ ತೃಪ್ತಿಪಡಿಸಿದನು. ಅಭ್ಯಾಗತರಿಗೆ ಅನ್ನಪಾನಾದಿಗಳನ್ನು ನೀಡುತ್ತಿದ್ದನು. ವರ್ತಕರಿಂದ ತೆಗೆದುಕೊಳ್ಳುವ ಸುಂಕ ಮೊದಲಾದವುಗಳಿಗೆ ಪ್ರತಿಯಾಗಿ ಅವರಿಗೆ ರಕ್ಷಣೆ ಕೊಡುತ್ತಿದ್ದನು. ಶೂದ್ರರಲ್ಲಿ ದಯೆ ತೋರುತ್ತಿದ್ದನು. ಕಳ್ಳರನ್ನು ದಂಡಿಸುತ್ತಿದ್ದನು. ಪ್ರಜೆಗಳೆಲ್ಲರನ್ನು ಧರ್ಮದಿಂದ ಸಂತೋಷಪಡಿಸುತ್ತಾ ಮತ್ತೊಬ್ಬ ಇಂದ್ರನೇ ಬಂದಿರುವನೇನೋ ಎಂಬಂತೆ ಯಯಾತಿ ಮಹಾರಾಜನು ರಾಜ್ಯವನ್ನು ಪಾಲಿಸ್ತಾ ಇದ್ದ ಅಂತ 4 ಶ್ಲೋಕಗಳಲ್ಲಿ ತಿಳಿಸಿದ್ದಾರೆ. ಇಲ್ಲಿ ನಾವು ಸಮಾಜದಲ್ಲಿರುವ ಆಯಾಯ ವೃತ್ತಿಪರರಿಗೆ ರಾಜನು ಅವರಿಗೆ ಅನುಕೂಲವಾದ ಕೋರಿಕೆಗಳನ್ನು, ಯಾವ ಯಾವ ವೃತ್ತಿಯನ್ನು ನಡೆಸೋರಿಗೆ ಎಂತೆಂತಹ ಅನುಕೂಲಗಳನ್ನು ಮಾಡಿಕೊಡ್ಬೇಕು, ಅವರಿಂದ ಬರೀ ಕಂದಾಯ ಪಡೆದ್ರೆ ಸಾಲದು, ನಾವು ಬರೀ ಟ್ಯಾಕ್ಸ್ ಕಟ್ಟಿದ್ರೆ ಸಾಲದು, ಅದಕ್ಕೆ ಸರಿಯಾಗಿ ಅವರಿಗೆ ರಕ್ಷಣೆ ಮೊದಲಾದ
ಯಾವ ಯಾವ ಉಪಯೋಗಗಳನ್ನು ಸಹಕಾರಗಳನ್ನು ನೀಡಬೇಕು ಅದನ್ನೆಲ್ಲ ಯಯಾತಿ ಮಹಾರಾಜ ನಡೆಸ್ಕೊಂಡು ಹೋದ ಅನ್ನೋದನ್ನು ಕಾಣಬಹುದು ನಾವಿಲ್ಲಿ. ಅದರ ಜೊತೆಗೆ ಬರೀ ಪ್ರಜೆಗಳಿಗೆ ರಕ್ಷಣೆ ಅಥವಾ ಅವ್ರಿಗೆ ಬೇಕಾದ ವಿಷಯಗಳನ್ನ ವಸ್ತುಗಳನ್ನು ಒದಗಿಸೋದಷ್ಟೇ ಅಲ್ಲ, ತಪ್ಪು ಮಾಡಿದವ್ರಿಗೆ ಶಿಕ್ಷೆಯನ್ನು ನೀಡೋದು ಕೂಡ ರಾಜನ ಕರ್ತವ್ಯ ಅಂತ ಹೇಳ್ತಾರೆ. ಅದನ್ನು ಕೂಡ ಇಲ್ಲಿ ನಾವು ಔಚಿತ್ಯಪೂರ್ಣವಾಗಿ ಯಯಾತಿ ಮಹಾರಾಜ ಪಾಲಿಸ್ತಿದ್ದ, ಅದನ್ನ ಆದ್ದರಿಂದಲೇ ಅವನು ಶ್ರೇಷ್ಠ ರಾಜನಾದ ಅನ್ನೋದನ್ನ ಹೇಳ್ತಾರೆ. ನಮಗೆ ಭಾರತೀಯ ಸಮಾಜದಲ್ಲಿ ರಾಜ ಪ್ರತ್ಯಕ್ಷ ದೇವತಾ ಅಂತ ರಾಜನಿಗೆ ದೇವ ಸಮಾನವಾದ ಗೌರವ ಭಕ್ತಿಗಳನ್ನು ತೋರಿಸಲಾಗುತ್ತೆ. ಹಾಗೆಯೇ ಇಲ್ಲಿಯೂ ಯಯಾತಿ ಮಹಾರಾಜನನ್ನ ಸಾಕ್ಷಾತ್ ದೇವೇಂದ್ರನಿಗೆ ಹೋಲಿಸಿ ಗೌರವಿಸಲಾಗಿದೆ. ಇಂತಹ ಯಯಾತಿಯು ಇಂದ್ರಿಯ ಸುಖಗಳನ್ನು ಅನುಭವಿಸಿದರೂ ಧರ್ಮಕ್ಕೆ ಅಡ್ಡಿ ಬಾರದಂತೆ ಶ್ಲಾಘ್ಯವಾದುದನ್ನೇ ಅನುಭವಿಸುತ್ತಿದ್ದನು ಎಂಬುದು ಇಲ್ಲಿ ಗಮನಿಸಬೇಕಾದ ಅಂಶ. ಸರಾಜ ಸಿಂಹ ವಿಕ್ರಾಂತೋ ಯುವ ವಿಷಯ ಗೋಚರ ಅವಿರೋಧೇನ ಧರ್ಮಸ್ಯ ಚಚಾರ ಸುಖಂ ಉತ್ತಮಂ, ಉತ್ತಮಂ ಸುಖಂ ಚಚಾರ ಧರ್ಮಸ್ಯ ಅವಿರೋಧೇನ. ಇದು ಬಹಳ ಮುಖ್ಯವಾದ ಅಂಶ. ಅಂದರೆ ಧರ್ಮ ಮಾರ್ಗದಲ್ಲಿ ಸುಖವನ್ನು ಅನುಭವಿಸುವುದು ಸಮಾಜದ ಹಿತಕ್ಕೂ ಕೂಡ ಒಳಿತು. ಮುಂದೆ ಯಯಾತಿಯ ಪುತ್ರನಿಂದ ಯೌವನವನ್ನು ಪಡೆದು ಅನೇಕ ವರ್ಷಗಳ ಕಾಲ ಸುಖಿಸಿದ ನಂತರ ಅವನಿಗೆ ಮತ್ತೆ ಜ್ಞಾನೋದಯವಾಗುತ್ತೆ. ತುಪ್ಪ ಸುರಿದಷ್ಟು ಬೆಂಕಿ ಪ್ರಜ್ವಲಿಸುವಂತೆ ಸುಖ ಅನುಭವಿಸಿದಷ್ಟು ಅದರ ಆಸೆ ಮತ್ತಷ್ಟು ಹೆಚ್ಚುತ್ತಲೇ ಇರುತ್ತೆ ಅಂತ. ಜಗತ್ತಿನಲ್ಲಿರುವ ಆಹಾರ ಚಿನ್ನ ಮೊದಲಾದ ವಸ್ತುಗಳು ಒಬ್ಬನಿಗೆ ಸಾಕಾಗೋದಿಲ್ಲ, ಆಸೆ ಅನ್ನೋದು ಬೆಳೀತಾ ಹೋದರೆ ಎಲ್ಲವೂ ದೊರೆತರೂ ಆತನ ಆಸೆ ತಿರುವುದಿಲ್ಲ. ಆದ್ದರಿಂದ ಇದನ್ನು ಅರಿತು ಮನುಷ್ಯ ಮನಸ್ಸಿಗೆ ಶಾಂತಿಯನ್ನು ತಂದುಕೊಳ್ಳಬೇಕು. ಹೀಗೆ ಸಮಾಜದಲ್ಲಿ ಶಾಂತಿ ನೆಲೆಸಬೇಕಾದರೆ ಪ್ರತಿಯೊಬ್ಬರ ಸುಖಾದಿಗಳ ಆಸೆಗೆ ಮಿತಿ ಇರಬೇಕು ಎಂಬುದನ್ನು ತಿಳಿಸುತ್ತೆ. ಇದಕ್ಕೆ ರಾಜಾದಿಗಳು ಕೂಡ ಬರುತ್ತಲ್ಲ, ಪ್ರಜೆಗಳಿಗೆ ಮಾತ್ರ ನೀವು ಸುಖ ಸಂತೋಷಗಳಿಗೆ ಲಿಮಿಟ್ ಹಾಕ್ಕೊಳ್ಳಿ, ಇಷ್ಟರಲ್ಲೇ ನೀವು ಜೀವಿಸಬೇಕು, ಇಷ್ಟರಲ್ಲೇ ತೃಪ್ತಿ ಪಡಬೇಕು ಅಂತ ಹೇಳ್ತಲ್ಲ, ರಾಜನಿಗೂ ಕೂಡ ಅದು ಅನ್ವಯಿಸುತ್ತೆ, ರಾಜರು ಕೂಡ ಅದನ್ನು ಅನುಸರಿಸ್ತಾ ಇದ್ರು ಅನ್ನೋದನ್ನು ಮತ್ಸ್ಯಪುರಾಣದಲ್ಲಿ ನಾವು ಕಾಣಬಹುದು. ನ ಜಾತು ಕಾಮಃ ಕಾಮಾನಾಂ ಉಪಭೋಗೇನ ಶಾಮ್ಯತಿ ಹವಿಷ ಕೃಷ್ಣವರ್ತ್ಮೇವ ಭೂಯ ಏವಾಭಿವರ್ಧತೆ ಯತ್ ಪೃಥಿವ್ಯಾಂ ವ್ರೀಹಿ ಯವಂ ಹಿರಣ್ಯಂ ಪಶವಃ ಸ್ತ್ರಿಯ ನಾಲಂ ಏಕಸ್ಯ ತತ್ ಸರ್ವಂ ಇತಿ ಮತ್ವಾ ಶಮಂ ವ್ರಜೇತ್. ಅನಂತರ ಯಯಾತಿ ಮಹಾರಾಜನು ಪೂರ್ವಿನಿಂದ ಪಡೆದ ಯೌವನವನ್ನು ಹಿಂದಿರುಗಿಸಿ ತನ್ನ ಮುಪ್ಪನ್ನ ಹಿಂಪಡೆಯುತ್ತಾನೆ. ಜ್ಯೇಷ್ಠ ಪುತ್ರನಾದ ದೇವಯಾನಿಯ ಪುತ್ರ ಯದುವನ್ನು ಬಿಟ್ಟು ಕನಿಷ್ಠ ಪುತ್ರನಾದ ಶರ್ಮಿಷ್ಠೆಯ ಪುತ್ರ ಪೂರ್ವಿಗೆ ರಾಜ್ಯಾಭಿಷೇಕವನ್ನು ಮಾಡಲು ನಿರ್ಧರಿಸುತ್ತಾನೆ. ಆಗ ಪ್ರಜಾಪ್ರಮುಖರು ಅದನ್ನು ಪ್ರಶ್ನಿಸಿ ಅದು ಪರಂಪರಾಗತವಾದ ಧರ್ಮವಲ್ಲ, ಅಲ್ಲಿ ಯಯಾತಿಯು ನಿಜವಾದ ಅಂತ ರಾಜನನ್ನೇ ಪ್ರಶ್ನಿಸ್ತಾರಲ್ಲಿ. ಇಲ್ಲಿ ನೋಡಿ, ನಾವು ಸಮಾಜದಲ್ಲಿ ಪ್ರಜೆಗಳಿಗೂ ಕೂಡ ಹೇಗೆ ರಾಜನನ್ನ ಪ್ರಶ್ನೆ ತಪ್ಪನ್ನ ಮಾಡದ ಅಂತ ತಮಗನ್ನಿಸಿದಾಗ ಅದನ್ನ ರಾಜನನ್ನೇ ಕೇಳಬಹುದಿತ್ತು. ಜೊತೆಗೆ ವಿದ್ವಾಂಸರಾದವರು ಶ್ರೇಷ್ಠರಾದವರು ಪುರಜನರು ಕೇಳಿದ ಪ್ರಶ್ನೆಗಳಿಗೆ ರಾಜ ಪುರಸ್ಕರಿಸಿ ಗೌರವದಿಂದ ಉತ್ತರವನ್ನ ಕೊಟ್ಟೆ ಮುಂದಕ್ಕೆ ಹೋಗ್ತಾ ಇದ್ದ ಅನ್ನೋದನ್ನು ಕೂಡ ಇಲ್ಲಿ ಗಮನಿಸ್ಬೋದು. ಆ ಸಮಯದಲ್ಲಿ ಯಯಾತಿ ಮಹಾರಾಜ ನಿಜವಾದ ಪುತ್ರ ಅಂದ್ರೆ ಯಾರು ಅನ್ನೋದನ್ನ ಹೇಳ್ತಾನೆ. ಮಮ ಜ್ಯೇಷ್ಠೇನ ಯದುನಾ ನಿಯೋಗೋ ನ ಅನುಪಾಲಿತಃ ಪ್ರತಿಕೂಲಃ ಪಿತುಹು ಯಶ್ಚ ನ ಸಪುತ್ರಃ ಸತಾಂ ಮತಃ. ಪಿತುಹು ಯಃ ಪ್ರತಿಕೂಲಃ ಸಹ ಪುತ್ರಃ ನ ಮತಃ. ಸಜ್ಜನರು ಕೂಡ ತಂದೆಗೆ ವಿರೋಧವಾಗಿ ನಡ್ಕೊಂಡ್ರೆ ಸಜ್ಜನರು ಆತನನ್ನ ಪುತ್ರ ಅಂತ ಒಪ್ಕೊಳ್ಳೋದಿಲ್ಲ. ಯದು ನನ್ನ ಬಯಕೆಯನ್ನ ಅಥವಾ ನನ್ನ ಅಪೇಕ್ಷೆಯನ್ನ ಒಪ್ಪಿಕೊಳ್ಳೋದಿಲ್ಲ, ನನಗೆ ವಿರುದ್ಧವಾಗಿ ನಡೆದ, ಆದ್ದರಿಂದ ನಾನು ಆತನನ್ನ ಪುತ್ರನನ್ನಾಗಿ ಪರಿಗಣಿಸೋದಿಲ್ಲ ಅಂತ ಹೇಳ್ತಾನೆ. ಹಿರಿಯನಾದ ಯದು ನನ್ನ ಅಪ್ಪಣೆಯನ್ನ ಬನ್ನಿಸಲಿಲ್ಲ, ತಂದೆಗೆ ಪ್ರತಿಕೂಲನಾದವನು ಮಗನಲ್ಲವೆಂಬುದು ಧರ್ಮಶಾಸ್ತ್ರಜ್ಞರ ಅಭಿಪ್ರಾಯ ಅಂತ ಹೇಳ್ತಾರೆ. ಹಾಗಾದ್ರೆ ಪುತ್ರ ಅಂದ್ರೆ ಇನ್ನು ಯಾರು ಅನ್ನೋದಕ್ಕೂ ಇನ್ನೂ ಒಂದು ಶ್ಲೋಕ ಬರುತ್ತೆ. ಮಾತಾಪಿತ್ರೋಹ ವಚನ ಕೃದ್ಧಿತಃ ಪತ್ಯಶ್ಚ ಯಹ ಸುತಃ ಸ ಪುತ್ರ ಪುತ್ರವಧ್ಯಶ್ಚ ವರ್ತತೆ ಪಿತೃಮಾತೃಶು. ಕೇವಲ ಜನ್ಮದಿಂದ ಜನ್ಮದ ಸಂಬಂಧದಿಂದ ಹುಟ್ಟಿದವನು ಮಾತ್ರ ಪುತ್ರ ಅಂತ ಅಲ್ಲ, ತಾಯಿ ತಂದೆಯರ ಮಾತನ್ನ ನಡೆಸಿ ಹಿತವನ್ನ ಕೋರಿ ಅವರ ಮನಸ್ಸೊಪ್ಪುವಂತ ನಡೆಯುವ ಮಗನೇ ಮಗನು. ಈ ಗುಣಗಳಿಂದ ಕೂಡಿ ನಡೆಯತಕ್ಕವನು ಯಾರಾದರೂ ಸರಿ, ದೇಹ ಸಂಬಂಧದಿಂದ ಮಗನಲ್ಲದಿದ್ದರೂ ನಿಜವಾಗಿ ಮಗನೇ ಎನಿಸುತ್ತಾನೆ ಅಂತ. ಅಲ್ಲಿ ಸಮಾಜದಲ್ಲಿ ಯಾವ ರೀತಿಯ ಪುತ್ರ ಅಂತ ಅಂದ್ರೆ ಜನ್ಮದಾತರ ಮಾತ್ರಕ್ಕೆ ಮಾತ್ರ ಪುತ್ರ ಅಲ್ಲ,
ಎಂಥವರು ಕೂಡ ಪ್ರತಿಯೊಬ್ಬರು ಸಮಾಜದಲ್ಲಿ ಇತರರಿಗೆ ಸಹಾಯವನ್ನು ಮಾಡಿ ಪುತ್ರ ಸ್ಥಾನವನ್ನು ಪಡಿಬಹುದು ಅನ್ನೋದನ್ನ ಹೇಳ್ತಾನೆ. ಇಲ್ಲಿ ಪುತ್ರನಾದವನಿಗೆ ತನ್ನ ಜನ್ಮದಾತರನ್ನು ಕುರಿತು ಇರಬೇಕಾದ ಜವಾಬ್ದಾರಿಯನ್ನು ಕೂಡ ಇಲ್ಲಿ ತಿಳಿಸ್ತಾ ಇದ್ದಾರೆ. ಇಂತಹ ನಡತೆ ಶಾಂತಿಯುತ ಸಮಾಜಕ್ಕೆ ಕಾರಣ. ಇದು ಎಂದೆಂದಿಗೂ ನಮಗೆ ಆದರ್ಶಪ್ರಾಯವಾದುದು. ತಂದೆ ತಾಯಿಗಳ ಬಗ್ಗೆ ಗೌರವ ಪ್ರೀತಿ ಜವಾಬ್ದಾರಿಯಿಂದ ನಡ್ಕೊಂಡ್ರೆ ನಮ್ಗೆ ಈಗಿನ ಕಾಲದಲ್ಲಿ ಎಷ್ಟೋ ಜನ ಹಿರಿಯರನ್ನ ವೃದ್ಧಾಶ್ರಮಗಳಿಗೆ, ಯಾವ ವೃದ್ಧಾಶ್ರಮ ಅಂತ ಇಂಟರ್ನೆಟ್ ಅಲ್ಲಿ ಹುಡುಕಬೇಕಾಗತ್ತೆ, ಆ ಪರಿಸ್ಥಿತಿ ಬರೋದೇ ಇಲ್ಲ. ವೃದ್ಧಾಶ್ರಮ ಬೇಕಾಗೇ ಇಲ್ಲ. ಪ್ರತಿಯೊಂದು ಮನೆಯಲ್ಲೂ ಅವರವರ ಮಕ್ಕಳು ಜವಾಬ್ದಾರಿಯಿಂದ ವರ್ತಿಸಿದ್ರೆ ಅದೇ ಒಂದು ಉತ್ತಮ ಸಮಾಜಕ್ಕೆ ಆದರ್ಶವಾದುದು ಅನ್ನೋದನ್ನ ನಾವಿಲ್ಲಿ ಕಾಣ್ಬೋದು. ಇದಾದ ನಂತರ ಆ ಪ್ರಶ್ನೆಗೆ ಹೀಗೆ ಉತ್ತರ ಕೊಟ್ಟ ಮೇಲೂ ಕೂಡ ಯಯಾತಿ ಆ ಪುರುಪ್ರಮುಖರನ್ನ ಒಪ್ಪಣೆ ಪಡೆದೆ ಶರ್ಮಿಷ್ಠೆಯ ಪುತ್ರ ಪೂರ್ವಿಗೆ ಪಟ್ಟಾಭಿಷೇಕ ಮಾಡ್ತಾನೆ. ಆದರೆ ಅದಕ್ಕೆ ಮುಂಚೆ ಆ ಪ್ರಜೆಗಳ ಒಪ್ಪಿಗೆಯನ್ನು ಕೂಡ ಪಡೀತಾನೆ. ಅಂದ್ರೆ ಹೈಕಮಾಂಡ್ ಅಂತ ಈಗಿನ ಕಾಲದಲ್ಲಿ ನಾವ್ ಏನನ್ನ ನೋಡ್ತೀವೋ ಅವ್ರು ಹೇಳಿದ್ರು ಆಗಿದ್ದು ಅದೇ ವೇದ ವಾಕ್ಯ ಅಂತ ಅಲ್ಲ. ಆ ಹೈಕಮಾಂಡ್ ಅಲ್ಲಿ ಇರೋರು ಕೂಡ ಕನ್ವಿನ್ಸ್ ಮಾಡುವಂತಹ ತಮ್ಮ ಪ್ರಜೆಗಳನ್ನೇ ಆಗಲಿ, ಯಾರು ತಮಗೆ ಪ್ರಶ್ನಿಸ್ತಾರೋ ಅವರನ್ನ ಕನ್ವಿನ್ಸ್ ಮಾಡಿ ಅವರ ಒಪ್ಪಿಗೆಯನ್ನ ಪಡೆದೇ ಮುಂದಕ್ಕೆ ಹೆಜ್ಜೆಯನ್ನ ಇಡ್ತಾ ಇದ್ರು. ತಮ್ಮ ಸರ್ವಾಧಿಕಾರವನ್ನು ನಡೆಸ್ತಾ ಇರಲಿಲ್ಲ ಆಗಿನ ಸಮಯ. ಯಯಾತಿ ಅಂತಹ ರಾಜ ಎಂದು ಹೇಳಿದ ಎಷ್ಟು ಅಧ್ಯಾಯಗಳಲ್ಲಿ ಯಯಾತಿ ಮಹಾರಾಜನ ಕಥೆಯನ್ನ ವಿವರಿಸ್ಬೇಕಾದ್ರೆ ಶ್ರೇಷ್ಠನಾದ ರಾಜನೇ ಅವನು. ಅವನು ಕೂಡ ಆ ಪ್ರಜೆಗಳಿಗೆ ಯಾವುದೋ ತನ್ನಲ್ಲಿ ದೋಷ ಇದೆ ಅಂತ ತೋರಿಸಿದಾಗ ಯಾಕೆ ಹಾಗೆ ನಡ್ಕೋತಾ ಇದ್ದೀನಿ ಅಂತ ವಿವರಿಸಿ ಅವರ ಅಪ್ಪಣೆಯನ್ನ ಪಡೆದೆ ಆ ಪುರುವಿಗೂ ಕೂಡ ರಾಜ್ಯಾಭಿಷೇಕವನ್ನು ಮಾಡ್ತಾನೆ. ಇಲ್ಲಿ ರಾಜನಾದವನು ಕೂಡ ಒಂದು ವೇಳೆ ತನ್ನ ಕಾರ್ಯಗಳಲ್ಲಿ ಪ್ರಜೆಗಳಿಗೆ ಅನುಮಾನ ಬಂದರೆ ಅವುಗಳನ್ನು ಪರಿಹರಿಸಿ ಅವರ ಒಪ್ಪಿಗೆ ಪಡೆದೇ ಮುಂದಿನ ಕ್ರಮ ತೆಗೆದುಕೊಳ್ಳುತ್ತಿದ್ದ ಅನ್ನೋದನ್ನ ಕಾಣಬಹುದು. ಹೀಗೆ ರಾಜನ ಆಡಳಿತದಲ್ಲಿ ಪಾರದರ್ಶಕತೆ ಇತ್ತು, ಸರ್ವಾಧಿಕಾರ ಇರಲಿಲ್ಲ. ವಂಶ ಪಾರಂಪರ್ಯವಾಗಿ ಬರುವ ಅಧಿಕಾರವನ್ನು ಧರ್ಮ ಪ್ರಕಾರವಾಗಿದ್ದರೂ ಅರ್ಹರಾಗಿಲ್ಲದಿದ್ದರೆ ಅವರಿಗೆ ನೀಡದೆ ಅರ್ಹತೆಯುಳ್ಳವರಿಗೆ ನೀಡುವುದು ಸರಿ ಎಂದು ಭಾವಿಸಲಾಗುತ್ತಿತ್ತು. ಇದು ನಾನೇನು ವಿವರಿಸಬೇಕಾಗಿಲ್ಲ. ಈಗ ನಿತ್ಯ ಪೇಪರಲ್ಲಿ ನೋಡಿದಾಗಲೂ ನಮ್ಮ ರಾಜಕೀಯ ನಡತೆಗಳನ್ನ ನೋಡಿದಾಗಲೇ ಗೊತ್ತಾಗುತ್ತೆ, ವಂಶ ಪಾರಂಪರ್ಯ ವಂಶದಲ್ಲಿ ಬಂದಿದ್ದಾರೆ ಕೊಡಬೇಕು ಅನ್ನೋದು ಅದಷ್ಟೇ ಮುಖ್ಯ ಅಲ್ಲ, ಬೇರೆ ಗುಣಗಳು ಮುಖ್ಯ ಅನ್ನೋದನ್ನ ಇಲ್ಲಿ ಪುರಾಣಗಳು ನಮಗೆ ಸೂಚಿಸುತ್ತವೆ. ಪುತ್ರನಿಗೆ ರಾಜ್ಯ ಪಟ್ಟಾಭಿಷೇಕ ಮಾಡಿದ ಯಯಾತಿ ವನದಲ್ಲಿ ವಾಸಿಸುವುದಕ್ಕೆ ಹೊರಡ್ತಾನೆ. 35ನೇ ಅಧ್ಯಾಯದಲ್ಲಿ ಯಯಾತಿ ಮಾಡಿದ ವಾನಪ್ರಸ್ಥಾಶ್ರಮದ ವರ್ಣನೆ ಇದೆ. ಸಜಿತಾತ್ಮ ಜಿತಕ್ರೋಧ ತತ್ಪಯನ್ ಪಿತೃದೇವತಃ ಅಗ್ನಿಂಶ ವಿಧಿವ ಜುಹ್ವಾನ್ ವಾನಪ್ರಸ್ಥ ವಿಧಾನತಃ ಅತಿಥೀನ್ ಪೂಜಯನ್ ನಿತ್ಯಂ ವನ್ಯೇನ ಹವಿಷ ವಿಭು ಶಿಲೋಂಚ ವೃತ್ತಿ ಮಾಸ್ಥಾಯ ಶೇಷಾನ್ನ ಕೃತ ಭೋಜನ. ವಾನಪ್ರಸ್ಥ ಅಂದ್ರೆ ವನದಲ್ಲಿ ಹೋಗ್ಬಿಟ್ಟು ನನ್ನ ಪಾಡಿಗೆ ನಾನು ಇರೋದು, ರಿಟೈರ್ಮೆಂಟ್ ಏಜ್ ಅಂದ್ರೆ ನನ್ನ ಪಾಡಿಗೆ ನನ್ನ ಆರೋಗ್ಯ ನನ್ನದನ್ನು ನೋಡ್ಕೋಬೇಕು ಅನ್ನೋದಷ್ಟೇ ಅಲ್ಲ, ಅದು ವಿಶೇಷವಾದ ಶಕ್ತಿ, ವಿಶೇಷವಾದ ಜ್ಞಾನ, ವಿಶೇಷವಾದ ಏನೋ ಇರೋರು ಸಮಾಜಕ್ಕೂ ಕೂಡ ತಮ್ಮ ಕೊಡುಗೆಯನ್ನ ತಮ್ಮ ವೃದ್ಧಾಪ್ಯದಲ್ಲೂ ನೀಡಬಹುದು, ನೀಡಬೇಕು ಅನ್ನೋದನ್ನ ಈ ಪುರಾಣ ಸಮರ್ಥಿಸುತ್ತೆ. ಅಲ್ಲಿ ಅದರ ಕನ್ನಡ ಅನುವಾದವನ್ನ ಹೇಳ್ತೀನಿ. ಅವನ ಮನಸ್ಸನ್ನ ಗೆದ್ದು ಕೋಪವನ್ನ ತ್ಯಜಿಸಿ ಪಿತೃಗಳನ್ನು ದೇವತೆಗಳನ್ನು ತೃಪ್ತಿಪಡಿಸುತ್ತಿದ್ದನು. ವಾನಪ್ರಸ್ಥಾಶ್ರಮಕ್ಕೆ ಉಕ್ತವಾದ ವಿಧಿಯಿಂದ ದಕ್ಷಿಣಾಗ್ನಿ ಗಾರ್ಹಪತ್ಯ ಮತ್ತು ಆಹವನೀಯ ಎಂಬ ಅಗ್ನಿಗಳಲ್ಲಿ ಕಾಡಿನಲ್ಲಿ ದೊರಕಬಹುದಾದ ಹವಿಸ್ಸಿನಿಂದ ಹೋಮ ಮಾಡುತ್ತಿದ್ದನು. ಧಾನ್ಯಗಳನ್ನು ತಂದು ಅವುಗಳಿಂದ ಅತಿಥಿಗಳನ್ನು ಸತ್ಕರಿಸುತ್ತಿದ್ದ. ಅವರ ಭೋಜನಾನಂತರ ಶೇಷಾನ್ನವನ್ನು ತಾನು ಉಪಯೋಗಿಸ್ತಾ ಇದ್ದ ಅಂತ ಆ ಶ್ಲೋಕಗಳು ತಿಳಿಸುತ್ತೆ. ಇಲ್ಲಿ ವಾನಪ್ರಸ್ಥಾಶ್ರಮದಲ್ಲಿ ಆಚರಿಸಬೇಕಾದ ಜೀವನವನ್ನು ತಿಳಿಸಲಾಗಿದ್ದಾನೆ. ಲೋಕ ಕಲ್ಯಾಣದ ಉದ್ದೇಶ ಇಟ್ಟುಕೊಂಡು ಹೋಮಾದಿಗಳನ್ನು ಆಚರಿಸಬೇಕು, ಅತಿಥಿ ಸತ್ಕಾರ ಮೊದಲಾದ ವಿಷಯಗಳನ್ನು ತಿಳಿಸಿದ್ದಾರೆ. ಅಂದರೆ ವಾನಪ್ರಸ್ಥಾಶ್ರಮ ಧರ್ಮದಲ್ಲಿಯೂ ಸಮಾಜ ಸೇವೆಯ ಉದ್ದೇಶವನ್ನು ನಾವೇ ಇಲ್ಲಿ ಕಾಣಬಹುದು. ಇದು ಒಂದು ಆಗಿನ ಸಮಾಜದ ಕಲ್ಪನೆಯನ್ನು ನಮಗೆ ಕೊಡುತ್ತೆ. ಸುಮ್ಮನೆ ತನ್ನ ರಕ್ಷಣೆ ಪೋಷಣೆಗಳಷ್ಟೇ ಅಲ್ಲದೆ ತನ್ನ ಸುತ್ತಲ ಪರಿಸರ ಜೀವಿಗಳ ಒಳಿತನ್ನು ಬಯಸುವುದು, ಅದಕ್ಕೆ ಸ್ಪಂದಿಸುವುದು ಪ್ರತಿಯೊಬ್ಬ ಮನುಷ್ಯನಿಗಿರಬೇಕಾದಂತಹ ಸಾಮಾಜಿಕ ಜವಾಬ್ದಾರಿ. ಅದರಲ್ಲಿಯೂ ವಿಶೇಷವಾದ ಶಕ್ತಿ ಜ್ಞಾನವುಳ್ಳವರಲ್ಲಿ ಇರಲೇಬೇಕಾದ ಸಾಮಾಜಿಕ ಜವಾಬ್ದಾರಿಯನ್ನ ಈ ಅಂಶಗಳು ತೋರಿಸುತ್ತೆ. ಇನ್ನು 36ನೇ ಅಧ್ಯಾಯದಲ್ಲಿ ಕಂಡುಬರುವ ಯಯಾತಿ ಇಂದ್ರ ಸಂವಾದದಲ್ಲಿ ನಾವು ಒಬ್ಬ ಪ್ರಜೆಗೆ ಮನುಷ್ಯನಿಗೆ ಇರಬೇಕಾದ ಗುಣನಡತೆಗಳೇನು ಅನ್ನೋದನ್ನ ಹೇಳ್ಬೋದು. ಕ್ರೋಧ ಇರಬಾರ್ದು, ಕೋಪ ಮೊದಲಾದವುಗಳು ಇರಬಾರ್ದು ಅಂತ ಅಲ್ಲಿ ತಿಳಿಸ್ತಾನೆ. ಹಾಗೆ ತಾಳ್ಮೆಗೆ ಸರಿಯಾದ ಭೂಷಣವಿಲ್ಲ ಅಂತ ಕೂಡ ಹೇಳ್ತಾರೆ. ಇಲ್ಲಿ ಸಮಾಜದಲ್ಲಿ ಪ್ರತಿಯೊಬ್ಬ ಪ್ರಜೆಗೂ ಇರಬೇಕಾದ ಗುಣಗಳೇನು, ಹೇಗೆ ನಡ್ಕೋಬೇಕು ಅನ್ನೋದನ್ನ ತಿಳ್ಕೊಳ್ಬಹುದು. ಹಾಗೆ ಮುಂದೆ ಇಂದ್ರ ಯಯಾತಿಯರ ಸಂಭಾಷಣೆಯಲ್ಲಿಯೂ ಕೂಡ
ಅನೇಕ ವಿಚಾರಗಳು ಸಮಾಜಕ್ಕೆ ಉಪಯುಕ್ತವಾದದನ್ನ ಕಂಡು ಬರುತ್ತೆ. ಇಂದ್ರ ಅಲ್ಲಿ ಸಂವಾದ ನಡಿಬೇಕಾದ್ರೆ ಯಯಾತಿಯನ್ನ ಕೇಳ್ತಾನೆ, ನಿನ್ನ ತಪಸ್ಸು ಯಾರಿಗೆ ಸಮ ಅಂತ, ಇಷ್ಟು ವರ್ಷ ತಪೋವನದಲ್ಲಿ ತಪಸ್ಸನ್ನ ಮಾಡಿದೆಯಲ್ಲ ಅಂತ. ಯಯಾತಿ ಸ್ವಲ್ಪ ಅಹಂಕಾರದಿಂದಲೇ ನನ್ನ ತಪಸ್ಸಿಗೆ ಸಮನಾದವರು ದೇವತೆಗಳಿಂದ, ಗಂಧರ್ವರಿಂದ, ಮನುಷ್ಯರಿಂದ ಅಂತ ಹೇಳಿದ ತಕ್ಷಣ ಅವನಿಗೆ ಸ್ವರ್ಗಲೋಕವಾಸ ಮುಗಿದು ಭೂಲೋಕಕ್ಕೆ ಬರಬೇಕಾಗತ್ತೆ, ಅಂದ್ರೆ ಅವನ ಪುಣ್ಯಗಳು ಅಲ್ಲಿಗೆ ಕರಗೋಗುತ್ತೆ. ನೀನ್ ತಪ್ಪು ಮಾಡಿದೀಯಾ, ನಿನ್ನ ದೋಷದಿಂದ ನೀ ಈಗಲೇ ಭೂಲೋಕಕ್ಕೆ ಹೋಗ್ಬೇಕು ಅಂತ ಇಂದ್ರ ಹೇಳ್ತಾನೆ. ಇಲ್ಲಿ ಏನು ಅಂದ್ರೆ ಯಯಾತಿ ಅದನ್ನು ಒಪ್ಕೋತಾನೆ, ಕರೆಕ್ಟ್, ನಾನು ತಪ್ಪು ಮಾಡಿದೆ ಅಂತ. ಅಂದ್ರೆ ರಾಜನಾದವನು ಕೂಡ ತಪ್ಪನ್ನ ಮಾಡಿದಾಗ ನಾನು ಮಾಡಿದ ತಪ್ಪು ಅಂತ ಒಪ್ಕೊಳ್ಳುವಂತಹ ಸಮಾಜವನ್ನ ನಾವು ಅಲ್ಲಿ ಕಾಣಬಹುದು. ಹೀಗೆ ಯಯಾತಿ ಚರಿತ್ರದಲ್ಲಿ ಅನೇಕ ವಿಷಯಗಳಲ್ಲಿ, ವಿಚಾರ ಸಂದರ್ಭಗಳಲ್ಲಿ ನಾವು ಸಮಾಜಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ಅಂಶಗಳನ್ನ ಕಾಣಬಹುದು. ಮುಂದೆ ಯಯಾತಿ ನರಕಕ್ಕೆ ಹೋಗ್ತಾನಲ್ಲ ಅಂತ ಹೇಳಿ ಅವನ ಪೌತ್ರರಾದ ಅಷ್ಟಕ ಮೊದಲಾದವರೆಲ್ಲ ನಮ್ಮ ಪುಣ್ಯದಿಂದ ನೀನು ಸ್ವರ್ಗಲೋಕಕ್ಕೆ ಹೋಗು ಅಂತ ಹೇಳ್ತಾರೆ. ಯಯಾತಿ ಒಪ್ಕೊಳ್ಳಲ್ಲ, ರಾಜನಾದವನು ಯಾರು ಬೇರೆಯವರನ್ನ ಪುಣ್ಯಗಳನ್ನ ಸ್ವೀಕರಿಸೋದು ಅರ್ಹವಲ್ಲ. ಇದನ್ನ ಬಹಳವಾಗಿ ನಾವು ಈಗ ಎಲ್ಲರೂ ಕೂಡ ತಿಳ್ಕೊಳ್ಬೇಕು. ಭ್ರಷ್ಟಾಚಾರ ಅಂತ ಬಂದಿರೋದೇ ಏನಕ್ಕೆ ಅಂದ್ರೆ ಬೇರೆಯವ್ರದ್ದು ನಮಗೆ ಸೇರಿದ್ದು ಅನ್ನೋ ಭಾವದಿಂದ. ಅವನು ಹೇಳ್ತಾನೆ, ನಾ ಬೇರೆಯವರಿಗೆ ಸೇರಿದಂತಹ ಪುಣ್ಯಗಳನ್ನ, ಅವರಿಗೆ ಸೇರಿದ ಸಂಪತ್ತನ್ನ ತಗೊಳ್ಳೋದು ಒಳ್ಳೆಯದಲ್ಲ, ರಾಜನಾದವನಿಗೆ ಯೋಗ್ಯತೆ ಅಯೋಗ್ಯವಲ್ಲ ಅಂತ ಹೇಳ್ತಾನೆ. ಹಾಗೆ ಇಲ್ಲಿ ಯಯಾತಿ ಚರಿತ್ರದಲ್ಲಿ ಸಾಮಾಜಿಕವಾಗಿ ಪ್ರಜೆಯಾದವನಷ್ಟೇ ಅಲ್ಲ, ರಾಜನಾದವನು ಹೇಗೆ ನಡ್ಕೋಬೇಕು ಅಂತ ಹೇಳ್ತಾರೆ. ಇದಾದ ಮೇಲೆ ಮುಂದೆ ಐವತ್ತೊಂದನೇ ಅಧ್ಯಾಯದಿಂದ 102ನೇ ಅಧ್ಯಾಯದವರೆಗೆ ಕರ್ಮಯೋಗಕ್ಕೆ ಸಂಬಂಧಿಸಿದಂತಹ ಅನೇಕ ವಿಷಯಗಳನ್ನ ನೋಡ್ತೀವಿ. ಇಲ್ಲಿ ಚತುರ್ವರ್ಗಗಳಲ್ಲಿ ಅಂತಿಮವೂ ಶ್ರೇಷ್ಠವೂ ಆದ ಮೋಕ್ಷ ಸಾಧನೆಯೇ ಭಾರತೀಯ ಧರ್ಮದ ಸಂಸ್ಕೃತಿಯ ಪರಮ ಗುರಿ. ಇದರ ಸಾಫಲ್ಯಕ್ಕೋಸ್ಕರವೇ ಮೊದಲ ಮೂರು ವರ್ಗಗಳಾದ ಧರ್ಮಾರ್ಥ ಕಾಮಗಳ ಆಚರಣೆಯನ್ನ ಮಾಡಬೇಕು ಅಂತ ನಮ್ಮ ಪ್ರಾಚೀನ ಋಷಿಮುನಿಗಳು ತಿಳಿಸಿದ್ದಾರೆ. ಇಂತಹ ಮೋಕ್ಷ ಸಾಧನೆಗೆ ಕರ್ಮಯೋಗವು ಸಾಧನೆಯ ರಂಗ. ಅದರ ವಿಸ್ತೃತವಾದ ರೀತಿಯನ್ನ ಮತ್ಸ್ಯ ಪುರಾಣಗಳಲ್ಲಿ ಚರ್ಚಿಸಲಾಗಿದೆ. ಇಂತಹ ಶ್ರೇಷ್ಠವಾದ ಗುರಿ ಹಾಗೂ ಆ ಗುರಿ ಸಾಧನೆಯ ಮಾರ್ಗವೂ ಉನ್ನತವಾಗಿರುವುದು ಸಮಾಜದ ಒಳಿತಿಗೆ ಕಾರಣ. ಹೀಗೆ ಸಮಾಜದ ಒಳಿತಿಗೆ ಸಾಧನವಾದ ಕರ್ಮಯೋಗದ ಅಂಶಗಳನ್ನು ಕೂಡ ನಾವು ಮತ್ಸ್ಯ ಪುರಾಣದಲ್ಲಿ ಕಾಣಬಹುದು. ಅಲ್ಲಿ ಪ್ರತಿಯೊಬ್ಬ ಗೃಹಸ್ಥನಿಗೆ, ಬ್ರಹ್ಮಚಾರಿಗೆ, ಬ್ರಹ್ಮಚರ್ಯದಲ್ಲಿ ಗೃಹಸ್ಥನಾದವನಿಗೆ ವಾನಪ್ರಸ್ಥದಲ್ಲಿ ಮತ್ತೆ ಸನ್ಯಾಸಾಶ್ರಮದಲ್ಲಿ ಯಾವ ನಿಯಮಗಳಿದೆ, ಅದನ್ನು ಹೇಗೆ ಅನುಸರಿಸಬೇಕು ಅನ್ನೋದನ್ನು ಕೂಡ ತಿಳಿಸ್ತಾರೆ. ಇಲ್ಲಿ ನಾವು ಆಗಿನ ಸಮಾಜಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ವಿಷಯಗಳನ್ನ ನೋಡಬಹುದು. ಈಗ ಸಮಯ ಇಲ್ಲದೆ ಇರೋದ್ರಿಂದ ಮುಂದಕ್ಕೆ ಹೋಗ್ತಾ ಇದ್ದೀನಿ. ಹಾಗೆ ಇಲ್ಲಿ ಕರ್ಮಯೋಗದಲ್ಲಿ ವ್ರತ ಆಚರಣೆ, ವಿಧಿಗಳು, ಉಪವಾಸ, ದಾನ, ತಪಶ್ಚರ್ಯೆ, ತೀರ್ಥಯಾತ್ರೆ, ಅನೇಕ ವಿಷಯಗಳನ್ನ ತಿಳಿಸಿದ್ದಾರೆ. ಇಲ್ಲಿ ವ್ರತ ದಾನಾದಿಗಳು ಅಂದ ತಕ್ಷಣ ನಮಗೆ ಸಾಮಾನ್ಯವಾಗಿ ಸ್ವಾರ್ಥಕ್ಕೋಸ್ಕರ, ನಮ್ಮ ಸುಖಕ್ಕೋಸ್ಕರ, ನಾವೇನೋ ಪಡಿಬೇಕು ಅನ್ನೋದಕ್ಕೋಸ್ಕರ ಅನ್ನೋ ಒಂದು ಭಾವ ಇದೆ. ಅದರ ಜೊತೆಗೆ ಅಲ್ಲಿ ನಾವು ತಟಾಕ ವಿಧಿ, ವೃಕ್ಷೋತ್ಸವ ವಿಧಿ ಮೊದಲಾದಂತಹ ಆಚರಣೆಗಳ ಬಗ್ಗೆಯೂ ಕೂಡ ತಿಳಿಸಿರೋದನ್ನು ನೋಡಿದಾಗ ಆಗಿನ ಸಮಾಜದಲ್ಲಿ ಸಮಾಜಕ್ಕೆ ಉಪಕಾರಕವಾದಂತಹ ವಿಷಯಗಳನ್ನ ಯಾವ ರೀತಿ ಆ ವ್ರತ ಆಚರಣೆಗಳಲ್ಲೂ ಕೂಡ ಸೂಚಿಸಲಾಗಿದೆ ಅನ್ನೋದನ್ನ ಹೇಳ್ತಾರೆ. ನೆನ್ನೆಯೂ ಕೂಡ ಕೇಳಿದೀವಿ ನಾವು, ಇದ ತಟಾಕ ವಿಧಿ ಮೊದಲಾದವುಗಳಿಂದ ಎಷ್ಟೋ ಯಜ್ಞಗಳನ್ನ ಫಲವನ್ನ ಪಡಿಬಹುದು. ಒಂದು ವೃಕ್ಷವನ್ನ ನೆಟ್ಟರೆ ಎಷ್ಟೋ ಫಲವನ್ನ, ಸ್ವರ್ಗವನ್ನ, ಇಂದ್ರಸ್ಥಾನವನ್ನ ಪಡಿಬಹುದು ಅನ್ನೋದನ್ನೆಲ್ಲ ಆ ಸಂದರ್ಭದಲ್ಲಿ ಕಾಣಿಸಿಕೊಳ್ಳುತ್ತೆ. ಹೀಗೆ ಕರ್ಮಯೋಗ ಮೊದಲಾದ ವಿಚಾರಗಳಾದ ನಂತರ ಸುಮಾರು 141ನೇ ಅಧ್ಯಾಯದಿಂದ 45ರವರೆಗಿನ 5 ಅಧ್ಯಾಯಗಳು ಮನ್ವಂತರವನ್ನು ತಿಳಿಸುತ್ತೆ. ಅದರ ನಂತರ ಬರುವಂತಹ ಅಧ್ಯಾಯಗಳಲ್ಲಿ ರಾಜಧರ್ಮವನ್ನ, 145ನೇ ಅಧ್ಯಾಯದಲ್ಲಿ ಧರ್ಮದ ಬಗ್ಗೆ, ಧರ್ಮ ಅಂದ್ರೆ ಏನು ಅನ್ನೋದನ್ನ ಕೂಡ ತಿಳಿಸಿದ್ದಾರೆ. ಹಾಗೆಯೇ ಎಲ್ಲರಿಗೂ ಮೊತ್ತ ಮೊದಲನೆಯ ಧರ್ಮ ಎಂದರೆ ಸತ್ಯಂ ಜಪಸ್ತಪೋ ದಾನಂ ಪೂರ್ವ ಧರ್ಮೋ ಅಯ ಮುಖ್ಯತೆ. ಸತ್ಯ, ಜಪ, ತಪ, ದಾನ ಇದೇ ಬಹಳ ಮುಖ್ಯವಾದ ಧರ್ಮ ಅಂತ. ಇದನ್ನ ಇದಾದ ನಂತರ ಕೊನೆಯದಾಗಿ ಸಕಲ ಜೀವಿಗಳ ರಕ್ಷಣಾರ್ಥವಾಗಿ ಮುಂದೆ 222ನೇ ಅಧ್ಯಾಯದ ಮುಂದೆ ರಾಜಧರ್ಮವನ್ನ ಸುಮಾರು 24 ಅಧ್ಯಾಯಗಳು ತಿಳಿಸಿದ್ದಾರೆ. ಅಲ್ಲಿ ರಾಜಧರ್ಮ ಅಂದ್ರೆ ಏನು ಅಂತ ತಿಳಿಸ್ತಾ,
ರಾಜನಿಗೆ ಪ್ರಜೆಗಳನ್ನ ರಕ್ಷಿಸೋದು ಎಷ್ಟು ಕರ್ತವ್ಯವೋ ಅಷ್ಟೇ ಪ್ರಜೆಗಳಿಗೂ ಕೂಡ ರಾಜನ ಒಳಿತನ ನೋಡ್ಕೋಬೇಕು ಅಂತ ಹೇಳಿ ಒಂದು ಶ್ಲೋಕ ಲಾಸ್ಟ್ ಕೊನೆಯದು. ಪ್ರಜಾತರೋಹ ಮೂಲಂ ಇಹಾವನೀಶಃ ತದ್ರಕ್ಷಣಾತ್ ರಾಷ್ಟ್ರಂ ಉಪೈತಿ ವೃದ್ಧಿಂ ತಸ್ಮಾತ್ ಪ್ರಯತ್ನೇನ ನೃಪಸ್ಯ ರಕ್ಷ ಸರ್ವೇಣ ಕಾರ್ಯ ರವಿವಂಶ ಚಂದ್ರ. ಪ್ರಜೆಗಳೆಂಬ ಮರಕ್ಕೆ ರಾಜನೇ ಬೇರು, ಅವನು ಸುರಕ್ಷಿತವಾಗಿದ್ದರೆ ರಾಷ್ಟ್ರವು ಕ್ಷೇಮದಿಂದಿರುವುದು ಹಾಗೂ ವೃದ್ಧಿಯನ್ನು ಹೊಂದಿರುವುದು. ಆದುದರಿಂದ ರಾಜನನ್ನು ರಕ್ಷಿಸಲು ಎಲ್ಲರೂ ಪ್ರಯತ್ನಿಸಬೇಕು. ಹೀಗೆ ಸಕಲ ಜೀವಿಗಳ ರಕ್ಷಣಾರ್ಥವಾಗಿ ರಾಜನ ಧರ್ಮವನ್ನು, ರಾಜನನ್ನು ರಕ್ಷಿಸುವಂತಹ ಧರ್ಮವನ್ನು ಪ್ರಜೆಗಳಿಗೂ ತಿಳಿಸಿದ್ದಾರೆ. ಆ ವಿಚಾರಗಳನ್ನ, ಅಧ್ಯಾಯಗಳನ್ನ, ಏನೇನು ವಿಷಯಗಳನ್ನ ತಿಳಿಸಿದ್ದಾರೆ ಅನ್ನೋದನ್ನ ನೋಡಿದಾಗಲೇ ಸಾಮಾಜಿಕ ಅಂಶಗಳು ಏನಿದೆ ಅನ್ನೋದನ್ನ ನಾವು ಬಹಳ ವಿಸ್ತೃತವಾಗಿರೋದನ್ನ ಕಾಣಬಹುದು. ಈ ರಾಜನ ಸರ್ವಸ್ವವು ಪ್ರಜೆಗಳಿಗೆ, ರಾಷ್ಟ್ರದ ಹಿತಕ್ಕೆ ಮೀಸಲು, ಹಾಗೆ ರಾಷ್ಟ್ರದ ಹಿತದೃಷ್ಟಿಯಿಂದ ರಾಜನು ಕ್ಷೇಮವಾಗಿರಬೇಕಾದದು ಕೂಡ ಬಹಳ ಅತ್ಯಗತ್ಯ. ಅಂತೆಯೇ ರಾಜನನ್ನ ರಕ್ಷಿಸುವುದು ಪ್ರಜೆಗಳ ಪ್ರಮುಖ ಕರ್ತವ್ಯ. ಹೀಗೆ ಮತ್ಸ್ಯ ಪುರಾಣದಲ್ಲಿ ರಾಜ ಪ್ರಜೆಗಳಿಬ್ಬರ ನಡುವಿನ ಒಂದು ವಿಶೇಷವಾದ ಸಂಬಂಧವು ಸ್ಪಷ್ಟವಾಗಿ ಕಾಣಿಸುತ್ತದೆ. ರಾಷ್ಟ್ರದ, ಸಮಾಜದ ಹಿತ ಕಾಪಾಡುವಲ್ಲಿ ಕೇವಲ ರಾಜನಿಗಷ್ಟೇ ಜವಾಬ್ದಾರಿಗಳನ್ನ ಹೇಳದೆ ಸಮಾಜದ ಪ್ರತಿಯೊಬ್ಬ ಪ್ರಜೆಗೂ ಜವಾಬ್ದಾರಿ ಇದೆ ಎಂಬುದನ್ನು ನಾವು ಇಲ್ಲಿ ಕಾಣಬಹುದು. ಸಮಾಜದಲ್ಲಿ ಪ್ರತಿಯೊಬ್ಬರೂ ಪರಸ್ಪರರ ಕ್ಷೇಮವನ್ನು ಬಯಸಬೇಕು. ಅದಕ್ಕಾಗಿ ಪ್ರತಿಯೊಬ್ಬರೂ ತಮ್ಮ ತಮ್ಮ ಕರ್ತವ್ಯಗಳನ್ನು ಧರ್ಮ ಮಾರ್ಗದಲ್ಲಿಯೇ ನಡೆಸಬೇಕು. ಪ್ರತಿಯೊಬ್ಬರೂ ಇತರರನ್ನು ಗೌರವದಿಂದ ಕಾಣಬೇಕು. ಇವೇ ಮೊದಲಾದ ಅಂಶಗಳು ಮತ್ಸ್ಯ ಪುರಾಣದಲ್ಲಿ ಉಕ್ತವಾಗಿವೆ ಎಂದು ಹೇಳಬಹುದು. ಮತ್ಸ್ಯ ಪುರಾಣದಲ್ಲಿ ಹೇಳಲಾಗಿರುವ, ಸೂಚಿಸಲಾಗಿರುವ ಇಂತಹ ಸಾಮಾಜಿಕ ಅಂಶಗಳು ಉತ್ತಮವಾದ, ಆದರ್ಶಪ್ರಾಯವಾದ ಸಮಾಜವನ್ನು ಕಟ್ಟಲು ಅಥವಾ ಅಂತಹ ಸಮಾಜವನ್ನು ನಾವು ಹೊಂದೋದಕ್ಕೆ ಉಪಯುಕ್ತವಾಗಿವೆ ಎಂಬುದರಲ್ಲಿ ನನಗೆ ಯಾವ ಸಂದೇಹವೂ ಕೂಡ ಕಾಣಿಸ್ತಾ ಇಲ್ಲ. ಇಷ್ಟು ಮತ್ಸ್ಯ ಪುರಾಣದಲ್ಲಿ ಕಂಡುಬರುವ ಸಾಮಾಜಿಕ ಅಂಶಗಳನ್ನು ಕುರಿತು ನನ್ನ ಅಭಿಪ್ರಾಯಗಳನ್ನು ಹೇಳ್ಕೊಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಭಾರತೀಯ ವಿದ್ಯಾಭವನ ಮತ್ತು ಇಸ್ಕಾನ್ ಸಂಸ್ಥೆ ಎರಡಕ್ಕೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ವಿಶೇಷವಾಗಿ ಈ ಲೇಖನವನ್ನು ಸಿದ್ಧಪಡಿಸೋದಕ್ಕೆ ನನಗೆ ಪ್ರೋತ್ಸಾಹಿಸಿದಂತಹ ನನ್ನ ಗುರುಗಳಾದ ಡಾಕ್ಟರ್ ಎಸ್ ರಂಗನಾಥರವರಿಗೂ ಕೂಡ ನನ್ನ ನಮಸ್ಕಾರಗಳು. ಧನ್ಯವಾದಗಳು. ಇಲ್ಲಿವರೆಗೂ ಸಹ ಮತ್ಸ್ಯ ಪುರಾಣದಲ್ಲಿ ಸಾಮಾಜಿಕ ಅಂಶಗಳು ಎಂಬತಕ್ಕಂಥ ವಿಷಯವನ್ನು ಕುರಿತು ನಿಗದಿತ ಸಮಯದಲ್ಲಿ ತಮ್ಮ ವಕ್ತವ್ಯವನ್ನು ಡಾಕ್ಟರ್ ಕುಮುದವಲ್ಲಿಯವರು ಪ್ರಸ್ತುತಪಡಿಸಿದ್ದಾರೆ. ಅಲ್ಲಿ ಮುಖ್ಯವಾಗಿ ಅವರು ಉದ್ಧರಿಸಿದಂತಹ ಎರಡು ಶ್ಲೋಕಗಳು ಸಾರ್ವತ್ರಿಕ, ಸಾರ್ವದೇಶಿಕ, ಸಾರ್ವಕಾಲಿಕ, ನಿತ್ಯ, ಸತ್ಯ ಸಂದೇಶಗಳನ್ನು ಸಾರಭೂತವಾಗಿ, ಸೊಗಸಾಗಿ, ಸುಂದರವಾಗಿ, ಸಮಸಾಮಯಿಕವಾಗಿ ಸಾರತಕ್ಕಂಥದ್ದಾಗಿದೆ. ಸತ್ಯಂ ತೀರ್ಥಂ ದಯಾತೀರ್ಥಂ ಆ ಶ್ಲೋಕವಾಗಲಿ, ಯಥಾಕಾಮಂ ಯಥಾಸಾಹಂ ಅದಾಗಲಿ, ಆ ಶ್ಲೋಕಗಳಲ್ಲಿ ಸಮಸ್ತವಾಗಿರತಕ್ಕಂಥ ಮತ್ಸ್ಯ ಪುರಾಣದ ಸಾರವನ್ನೇ ಲೋಕಕ್ಕೆ ಕೊಟ್ಟಿರತಕ್ಕಂಥದ್ದನ್ನು ಸೂತ್ರಪ್ರಾಯವಾಗಿ ಅವರು ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ಮುಖ್ಯವಾಗಿ ರಾಜನಾಗಿರ್ತಕ್ಕಂಥವನೂ ಕೂಡ ಯಾವುದೇ ರೀತಿಯಾಗಿರ್ತಕ್ಕಂತಹ ದಂಡನೆಗೆ ಬಾಹಿರನಲ್ಲ ಅನ್ನೋ ವಿಷಯ ಒತ್ತಿ ಒತ್ತಿ ಅವರು ಹೇಳಿದ್ದಾರೆ. ಸಾಮಾನ್ಯವಾಗಿ ಲಾ ಮೇಕರ್ಸ್ ಕ್ಯಾನ್ ಆಲ್ವೇಸ್ ಬಿ ಲಾ ಬ್ರೇಕರ್ಸ್, ದಟ್ ಶುಡ್ ನಾಟ್ ಹ್ಯಾಪನ್. ಲಾ ಈಸ್ ಎ ಕಾಮನ್ ಥಿಂಗ್ ವಿಚ್ ಶುಡ್ ಬಿ ಫಾಲೋಡ್ ಬೈ ಎವ್ರಿಬಡಿ ಇರ್ರೆಸ್ಪೆಕ್ಟಿವ್ ಆಫ್ ಕಾಸ್ಟ್, ಕ್ಲಾಸ್, ಕ್ರೀಡ್, ಪೊಸಿಷನ್, ಸೆಕ್ಸ್ ಅಂಡ್ ಏಜ್. ದಟ್ ಈಸ್ ದಿ ಯೂನಿವರ್ಸಲ್ ಮೆಸೇಜ್ ವಿಚ್ ಶಿ ಹ್ಯಾಸ್ ಗಿವನ್. ಆ್ಯಂಡ್ ಶಿ ಪಾಯಿಂಟೆಡ್ ಔಟ್ ಇಂದ್ರಿಯ ನಿಗ್ರಹ ವಿಚ್ ಇಸ್ ವೆರಿ ಇಂಪಾರ್ಟೆಂಟ್. ಇಫ್ ಐ ಕ್ಯಾನ್ ರೆಕಲೆಕ್ಟ್ ಅಭಿರಾಜ್ ಡಾಕ್ಟರ್ ರಾಜೇಂದ್ರ ಮಿಶ್ರಾಸ್ ಎಪಿಕ್ ಜಾನಕಿ ಜೀವನಂ 20th canto 21st verse, ಕಿಂ ಇಂದ್ರಜಿತ್ತೇನ ವಿನಾ ಇಂದ್ರಿಯಜಿತ್. ವಾಟ್ ಈಸ್ ದಿ ಯೂಸ್ ಆಫ್ ಕಾಂಕರಿಂಗ್ ಇಂದ್ರ ಇಫ್ ಯು ಹ್ಯಾವ್ ನಾಟ್ ಕಾಂಕರ್ಡ್ ಯುವರ್ ಇಂದ್ರಿಯ. ಬೇಸ್ಡ್ ಆನ್ ದಟ್ ಡಾಕ್ಟರ್ ಕುಮುದವಲ್ಲಿ ಹ್ಯಾಸ್ ಹೈಲೈಟೆಡ್ ದಿಸ್ ಪಾಯಿಂಟ್ ಅಂಡ್ ಧರ್ಮಾವಿರುದ್ಧ ಕಾಮೋಸ್ಮಿ ಆಸ್ ಕೃಷ್ಣ ಪಾಯಿಂಟ್ಸ್ ಔಟ್ ಇನ್ ಗೀತಾ. ಧರ್ಮಕ್ಕೆ ವಿರುದ್ಧವಲ್ಲದೇ ಇರತಕ್ಕಂಥ ಕಾಮವನ್ನು ನಾವು ಪುಷ್ಟೀಕರಿಸ್ತೇವೆ ಹೊರತು ಧರ್ಮಕ್ಕೆ ವಿರುದ್ಧವಾದರೆ ಆ ಕಾಮಕ್ಕೆ ಬೆಲೆ ಇಲ್ಲ ಅನ್ನೋ ವಿಷಯವನ್ನು ಮುಖ್ಯವಾಗಿ ಸ್ಟ್ರೆಸ್ ಮಾಡಿದ್ದಾರೆ. ಈ ರೀತಿಯಾಗಿ ಅವರು ಈ ಒಂದು ಸ್ತುತ್ಯಾರ್ಹವಾಗಿರ್ತಕ್ಕಂತಹ ಪ್ರಬಂಧವನ್ನು ಮಂಡಿಸಿರುವುದರಿಂದ ನಮ್ಮ ಭಾರತೀಯ ವಿದ್ಯಾಭವನದ ಕಮಿಟಿ ಮೆಂಬರ್ ಆಗಿರತಕ್ಕಂಥ ವೇದವ್ಯಾಸ ಅವರು ದಯಮಾಡಿ ವೇದಿಕೆಗೆ ಬಂದು ಡಾಕ್ಟರ್ ಕುಮುದವಲ್ಲಿಯವರಿಗೆ ಭಾರತೀಯ ವಿದ್ಯಾಭವನ ಹಾಗೂ ಇಸ್ಕಾನ್ ಸಂಸ್ಥೆಗಳ ವತಿಯಿಂದ ಗೌರವವನ್ನು ಸಮರ್ಪಿಸಬೇಕು ಎಂಬುದಾಗಿ ಕೇಳ್ಕೊತಾ ಇದ್ದೀನಿ. ಡಾಕ್ಟರ್ ವೇದವ್ಯಾಸ್
executive committee member Bharati Vidya Bhavan, honoring Dr. Kumudavalli for her beautiful presentation on Matsya Purana.